My dear students, good morning everybody. Jai Shri Gurudev. So in last video we already discussed about the passing package related first chapter. Two marks questions, no? Some other questions are there. Two marks question, three marks question. In this video I will explain two marks question, three marks question, important question for the main examination, passing package related questions. First chapter, relations and functions. My dear students, see first question, see, show that star R maps R, okay, R to R, set of real numbers defined by A star B is equals to A minus AB. A star B is equals to A minus AB is neither associative nor commutative. So associative means what? A star B star C is equals to A star B star C. Commutative, A star B, B star C, both are equal, okay, irta ilva. So I have to decide. So how to solve this one? See, so let us take first star to na star R to R, okay, star R to R to na. So A star B kottidana, A star B is equals to A minus AB. So idu yada artha madkobeku antadre A star B first element second element, first element star second element is equals to first element minus first element into second element. Adara think maadbeku, otherwise it will be very difficult. Okay na, idara think maadre nimge easy aagi baruthe. First nodi commutative tagobana, okay, sorry first commutative tagobana. Commutative easy aagirute, full marks bandbidute, okay. Matte associative maadi, okay, second idalla commutative adu first maartta idina. So ivaga a comma b tagobana, a comma b belongs to what? R. Ivaga a star b already kottidane, first write down A star B is equals to A minus AB, okay na? Adhe tara B star A madam. B star A means what? B star A antandre first element nodi, first element minus first element into second element. Idu condition. First element erille, what is the first element here? B minus ida first element into second element, so BA. Both are same. Eradu same agalla nodi, yakandre A minus AB idu. Is B minus AB. Both are not same. So therefore, A star B, B star A not same. Why? Because it is A minus AB is B minus B. So therefore, A star B is not equals to B star A. B star. Itara varive. So therefore, star is not commutative. Anta varive. Okay. Commutative. Okay. If you do this one, you will get the one mark. Okay. Now commutative. Okay, next associative ಅಂತಂದ್ರೆ a star ಗೊತ್ತಿದೆಲ್ವಾ, a, b, c belongs to r ತಗೋಣ, okay, first ನೋಡ a star b star c ಮಾಡೋಣ, a star b star c, okay, ಸರಿ ನೋಡಿದಿರಾ. So a star b star c first calculate ಮಾಡೋಣ. So what is a star b, my dear students? Already given ನೋಡಿ, ನೋಡಿದ್ರ a star b already ಕೊಟ್ಟಿದ್ದೀರಾ, A minus AB star ಇದೆ, ಸ್ಟಾರ್ ನೋಡಿದ್ರೆ ಆ ಸ್ಟಾರ್ ರೈಟ್ ಡೌನ್ ಸೇಮ್ ಅಲ್ಲಿ ಸ್ಟಾರ್ ಸಿ. ನಾವ್ ಹೌ ಟು ಡೂ ದಿಸ್ ಒನ್, ಸೊ ಸ್ಟೂಡೆಂಟ್ಸ್ಗೆ ಇದು ಡಿಫಿಕಲ್ಟ್ ಆಗುತ್ತೆ. ಹೌ ಟು ಸಾಲ್ವ್ ದಿಸ್ ಒನ್ ಐ ವಿಲ್ ಟೆಲ್ ಒನ್ ಈಸಿ ಟೆಕ್ನಿಕ್ ಫಾರ್ ಯು. ಏನು ಗೊತ್ತಾ, ಸೊ ಇದೆಲ್ಲ ಫಸ್ಟ್ ಟರ್ಮ್ ಅಂತ ತಗೊಳ್ಳಿ, ಫಸ್ಟ್ ಟರ್ಮ್, ದಿಸ್ ಈಸ್ ಸೆಕೆಂಡ್ ಟರ್ಮ್, ಓಕೆ. ಸೊ ಸಿಸ್ಟಮ್ ಹೆಂಗೆ ಅರ್ಥ ಮಾಡ್ಕೋಬೇಕು ಅಂತಂದರೆ ನೋಡಿ, ಸೊ ವಾಟ್ ಈಸ್ ದ ಫಸ್ಟ್ ಟರ್ಮ್ ಆ್ಯಕ್ಚುಲಿ ನೋಡಿ, ಎ ಸ್ಟಾರ್ ಬಿ ಅಂದ್ರೆ ಅರ್ಥ ಏನು? ಫಸ್ಟ್ ಟರ್ಮ್ ಇಂಟು ಸೆಕೆಂಡ್ ಟರ್ಮ್. ಈ ಥರ ಮಾಡ್ಬೇಕು. ನೀವೇನು ಮಾಡಬೇಕು ಅಂತಂದರೆ, ಇವಾಗ ಈಸಿ ಟೆಕ್ನಿಕ್ ಹೇಳ್ತೀನಿ, ಗುರುತಿಟ್ಕೊಳ್ಳಿ. ಪೆನ್ಸಿಲ್ ಒಳಗೆ ಏನು ಮಾಡಬೇಕು ಅಂತಂದರೆ, ಫಸ್ಟ್ ಟರ್ಮ್ ಬರಿಬೇಕಿದೆ, ಓಕೆ, ಮೈನಸ್, ಓಕೆನಾ? ಫಸ್ಟ್ ಟರ್ಮ್ ಬರಿಬೇಕು, ಇದರೊಳಗೆ ಸೆಕೆಂಡ್ ಟರ್ಮ್ ಬರಿಬೇಕು, ಆಯಿತಾ? ಈ ಥರ ನೀವು ಫಸ್ಟು ಇದು ಪ್ರಿಪೇರ್ ಮಾಡ್ಕೋಬೇಕು. ಈ ಥರ ನೀವು ಪೆನ್ಸಿಲ್ ತೊಗೊಂಡು ಈ ಥರ ಪ್ರಿಪೇರ್ ಮಾಡ್ಕೋಬೇಕು. ನೋಡಿ, ಫಸ್ಟ್ ಟರ್ಮ್ ಹೆಂಗಿದೆ, ರೂಲ್ ಇದೆ ನೋಡಿ, ಫಸ್ಟ್ ಟರ್ಮ್ ಮೈನಸ್ ಫಸ್ಟ್ ಟರ್ಮ್ ಇಂಟು ಸೆಕೆಂಡ್ ಟರ್ಮ್, ಈ ಥರ ಇದಾ? ಫಸ್ಟ್ ಟರ್ಮ್ ಮೈನಸ್ ಫಸ್ಟ್ ಟರ್ಮ್ ಇಂಟು ಸೆಕೆಂಡ್, ಇಲ್ಲೇ ಒನ್ ಅಂತ ಬರ್ಕೋಬೇಕು, ಇಲ್ಲಿ ಒನ್ ಅಂತ ಬರ್ಕೋಬೇಕು, ಇಲ್ಲಿ ಟೂ ಅಂತ ಬರ್ಕೋಬೇಕು, ಆಯಿತಾ? ಯಾಕೆ ಫಸ್ಟ್ ಟರ್ಮು, ಇದು ಫಸ್ಟ್ ಟರ್ಮ್, ಇದು ಫಸ್ಟ್ ಟರ್ಮ್. ಇಲ್ಲಿ ಫಸ್ಟ್ ಟರ್ಮ್ ಏನು? ಎ ಮೈನಸ್ ಎ ಬಿ. ಇಲ್ಲಿ ಸೆಕೆಂಡ್ ಟರ್ಮ್ ಏನೇ ಇದು? ಇದು ಫನ್ನು, ಇದು ಟೂ. ನೋಡಿ, ಇದರ ಈಸಿ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್, ಓಕೆ. ಇವಾಗ ಇಲ್ಲಿ ಫಿಲ್ ಮಾಡಿಬಿಡಿ, ಎ ಮೈನಸ್ ಎ ಬಿ, ಮತ್ತೆ ಫಸ್ಟ್ ಟರ್ಮ್ ಬರಿಬೇಕು ನೋಡಿ, ಮೈನಸ್ ಇದೆ, ಮತ್ತೆ ಎ ಮೈನಸ್ ಎ ಬಿ, ಸೆಕೆಂಡ್ ಟರ್ಮು ಸಿ. ನೋಡಿದ್ರೆ ಈ ಥರ ಬರೀ ನೋಡಿದೆ, ವೆರಿ ಈಸಿ ನೋಡಿ. ಈ ಥರ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ನಾವು ಯು ಸಿಂಪ್ಲಿಫೈಡ್ ಎ ಮೈನಸ್ ಎ ಬಿ, ಇವಾಗ ಸಿ ಇದ, ಸಿ ಇಂಟು ಮೈನಸ್ ಸಿ ಅಂದ್ಕೊಳ್ಳಿ, ಮೈನಸ್ ಸಿ ಮೈನಸ್ ಎ ಇಂಟು ಸಿ ಮೈನಸ್ ಎ ಸಿ,
ಆಯಿತಾ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಎ ಬಿ ಸಿ ಎ ಬಿ ಸಿ ಆಗುತ್ತೆ. ಈ ಥರ ಫಸ್ಟ್ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ ಮೈ ಡಿಯರ್ ಸ್ಟೂಡೆಂಟ್ಸ್, ವೆರಿ ಈಸಿ. ನೋಡಿದಿರಾ ಆಗೋಯ್ತು. ಸೆಕೆಂಡ್ ಒನ್ ಗೋಲ್, ಎ ಸ್ಟಾರ್ ಬಿ ಸ್ಟಾರ್ ಸಿ ಗೋಲ್. ಎ ಸ್ಟಾರ್ ರೈಟ್ ಡೌನ್ ಸೇಮ್ ಓನ್ಲಿ, ಎ ಸ್ಟಾರ್ ಹಂಗೆ ಬರೆಯೋಣ, ಬಿ ಸ್ಟಾರ್ ಸಿ ಅಂತಂದರೆ. ಸೊ ಇಲ್ಲೇನಾಗುತ್ತೆ ನೋಡಿ, ಇಲ್ಲಿ ಎ ಸ್ಟಾರ್ ಬಿ ಏನು ಬರ್ತಿದ್ವಿ, ಎ ಸ್ಟಾರ್ ಬಿ ಎ ಮೈನಸ್ ಎ ಬಿ ಇದೆ, ಬಿ ಸ್ಟಾರ್ಸ್ ಫಸ್ಟ್ ಎಲಿಮೆಂಟ್ ಮೈನಸ್ ಫಸ್ಟ್ ಇಂಟು ಸೆಕೆಂಡ್, ಇಲ್ಲೂ ಅಷ್ಟೇ ಫಸ್ಟ್ ಏನಿವಾಗ ಬಿ ಸೆಕೆಂಡು ಸಿ, ಸೊ ಬಿ ಮೈನಸ್ ಬಿ ಸಿ ಈ ಥರ ಆಗುತ್ತೆ. ಅರ್ಥಾಯ್ತಾ? ಇವಾಗ ಏನು ಫಸ್ಟ್ ಎಲಿಮೆಂಟು, ಇದು ಫಸ್ಟ್ ಎಲಿಮೆಂಟು, ಇದು ಸೆಕೆಂಡ್ ಎಲಿಮೆಂಟು. ಫಸ್ಟ್ ಎಲಿಮೆಂಟ್ ಅಂದರೆ ಇದು ಎ ಮೈನಸ್ ಫಸ್ಟ್ ಎಲಿಮೆಂಟ್ ಇಂಟು ಸೆಕೆಂಡ್ ಎಲಿಮೆಂಟ್, ಸೊ ಎ ಇಂಟು ಬಿ ಮೈನಸ್ ಬಿ ಸಿ. ನೋಡಿದರೆ ಎಷ್ಟು ಈಜಿ ಆಗಿದೆ ನೋಡಿದರೆ. ಇದನ್ನು ಸಿಂಪ್ಲಿಫೈ ಮಾಡಿ, ಎ ಮೈನಸ್ ಎ ಬಿ ಮೈನಸ್ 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 ಪ್ಲಸ್ ಎ ಬಿ ಸಿ. ನೋಡಿದಿರಾ ಈ ಥರ ನೀವು, ಇಫ್ ಯು ರೈಟ್ ದ ಪ್ರಾಬ್ಲಮ್ಸ್ ಲೈಕ್ ದಿಸ್ ವೆರಿ ಈಸಿ, ನಿಮಗೆ ಈಸಿ ಆಗುತ್ತೆ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಈ ಥರ ಒನ್ ಟೂ ಬರ್ಕೊಳ್ಳಿ, ಒನ್ ಟೂ ಬರ್ಕೊಂಡು ಫಿಲ್ ಮಾಡಿದ್ರೆ ನೋಡಿ, ಇವೆರಡು ಇಫ್ ಯು ಅಬ್ಸರ್ವ್ ದೀಸ್ ಟು ಥಿಂಗ್ಸ್, ಇವೆರಡು ಅಬ್ಸರ್ವ್ ಮಾಡಿ, ಎ ಸೇಮ್ ಇದೆ, ಮೈನಸ್ ಎ ಬಿ ಸೇಮ್ ಇದೆ, ಎ ಸಿ ಇಲ್ಲ. ನೋಡಿದಿರಲ್ಲ, ಸೊ ಬೋತ್ ಆರ್ ನಾಟ್ ಸೇಮ್, ಸೊ ದೇರ್ ಫಾರ್ ಸ್ಟಾರ್ ಈಸ್ ನಾಟ್ ಅಸೋಸಿಯೇಟಿವ್. ಸೊ ದೇರ್ ಫಾರ್ ಎ ಸ್ಟಾರ್ ಬಿ ಸ್ಟಾರ್ ಸಿ ಈಸ್ ನಾಟ್ ಈಕ್ವಲ್ಸ್ ಟು ಎ ಸ್ಟಾರ್ ಬಿ ಸ್ಟಾರ್ ಸಿ. ಆಯಿತಾ? ಸೊ ಸ್ಟಾರ್ ಈಸ್ ನಾಟ್ ಅಸೋಸಿಯೇಟಿವ್. ನೋಡಿದಿರಾ ವೆರಿ ಈಸಿ ಪ್ರಾಬ್ಲಮ್ನು, ಅಂದರೆ ಎಷ್ಟು ಈಸಿಯಾಗಿ ಬಂದು ನೋಡಿದಿರಾ. ಸೊ ಅಸೋಸಿಯೇಟಿವ್ ಈ ಥರ ನೀವು ಪ್ರೂವ್ ಮಾಡಬೇಕು, ಕಾಮಿಟೇಟಿವ್ ಈ ಥರ ಪ್ರೂವ್ ಮಾಡಬೇಕು. ಓಕೆ ಮೈ ಡಿಯರ್ ಸ್ಟೂಡೆಂಟ್ಸ್, ಡೋಂಟ್ ನೆಗ್ಲೆಕ್ಟ್ ದ ಸ್ಟಡೀಸ್, ವೆರಿ ಈಸಿ ಪ್ರಾಬ್ಲಮ್ಸ್. ಓಕೆ, ಒಂದು ಸಾರಿ ಅರ್ಥ ಆಗಿಲ್ಲ ಅಂತಂದರೆ ವೀಡಿಯೋನ ನಂಬರ್ ಆಫ್ ಟೈಮ್ಸ್ನ ರಿಮೈಂಡ್ ಮಾಡಿಕೊಂಡು ಹ್ಯಾ ಟು ಅಬ್ಸರ್ವ್. ಓಕೆ, ಇಫ್ ಯು ಹ್ಯಾವ್ ಎನಿ ಡೌಟ್, ಇನ್ನೂ ಏನೇ ಡೌಟ್ ಬಂದರೆ ಕೇಳಬೇಕು, ಹ್ಯಾ ಟು ಆಸ್ಕ್. ಓಕೆ, ಫೋನ್ ಮಾಡಿ. ಓಕೆ ಮೈ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್. ಸಿ ಕ್ವೆಶನ್ ನಂಬರ್ 6, ಎ ಬೈನರಿ ಆಪರೇಷನ್ ಸ್ಟಾರ್ ಆನ್ ಸೆಟ್ 1 2 3 4 5, ದಿಸ್ ಈಸ್ ಅ ಸೆಟ್ ಗಿವೆನ್ 1 2 3 4 5, ಡಿಫೈನ್ಡ್ ಬೈ ಎ ಕ್ಯಾಪ್ ಬಿ ಇಸ್ ಈಕ್ವಲ್ಸ್ ಟು, ಇದು ಕಂಡೀಷನ್ ಇವಾಗ ಎ ಕ್ಯಾಪ್ ಬಿ. ಓಕೆ, ಮಿನಿಮಮ್ ಎ ಕಮ ಬಿ, ರೈಟ್ ದ ಆಪರೇಷನ್ ಟೇಬಲ್. ದಿಸ್ ಇಸ್ ಆಲ್ಸೋ ಒನ್ ಆಫ್ ದಿ ಇಂಪಾರ್ಟೆಂಟ್ ಕ್ವೆಶನ್, ವೆರಿ ಈಸಿ ಆಲ್ಸೋ, ವೆರಿ ಈಸಿ ಪ್ರಾಬ್ಲಮ್. ಯು ಕ್ಯಾನ್ ಈಸಿಲಿ ಸ್ಕೋರ್ ದ 2 marks. ಓಕೆ, 2 marks ಕ್ವೆಶನ್ ಇದು. ನೋಡಿದಿರಾ, ಸೊ ಫಸ್ಟ್ ಐ ವಿಲ್ ರೈಟ್ ದ ಸೆಟ್. ನೋಡಿ ಸೆಟ್ ಬರೆಯ, ಫಸ್ಟ್ 1 2 3 4 5. ಓಕೆ, ಎ ಅಂತ ಒಂದು ಸೆಟ್ ತೊಗೊಬೋಣ, ಲೆಟ್ ಅಂತ ತೊಗೋಣ. ಓಕೆ, ಸೊ ಲೆಟ್ ಎ ಈಸ್ ಈಕ್ವಲ್ಸ್ ಟು 1 2 3 4. ಸೊ ಕಂಡೀಷನ್ ಈಸ್ ಗಿವೆನ, ಕಂಡೀಷನ್ ಕೊಟ್ಟಿದ್ದಾನ ಎ ಕ್ಯಾಪ್ ಬಿ ಈಕ್ವಲ್ಸ್ ಏನು, ಎಮ್ ಐ ಏನ್ ಅಂದರೆ ಏನು ಸರ್ ಅಂದರೆ ಮಿನಿಮಮ್ ಅಂತ ಅರ್ಥ, ಅದು ಗುರುತಿಟ್ಕೊಳ್ಳಿ, ಮಿನಿಮಮ್ ಆಫ್ ಎ ಬಿ ಅಂತ ಅರ್ಥ. ಆಪರೇಷನ್ ಟೇಬಲ್ ಹೆಂಗೆ ಸರ್ ಬರೆಯೋದು ಅಂತಂದರೆ ಐ ವಿಲ್ ಶೋ. ಸೊ ಮೈ ಡಿಯರ್ ಸ್ಟೂಡೆಂಟ್ಸ್, ಡೋಂಟ್ ನೆಗ್ಲೆಕ್ಟ್. ಸಿ ಫಸ್ಟ್ ಏನು ಮಾಡೋಣ ಅಂದರೆ ಈ ಥರ ಬರೀಬೇಕು, ಆಪರೇಷನ್ ಟೇಬಲ್ ಅಂತ ಇದನ್ನ ಆಲ್ರೆಡಿ ಟೋಲ್ಡ್ ಇನ್ ದ ಕ್ಲಾಸ್ ಇಟ್ ಸೆಲ್ಫ್. ಓಕೆ, ಸೊ ಈ ಆಪರೇಷನ್ ಅಷ್ಟ ಇದು ಬರೀಬಿಡಿ, ಈ ಥರ 1 2 3 4 5. ಓಕೆನಾ? ಸೊ ಇಲ್ಲಿಂದ ಏನು ಮಾಡಬೇಕು, ಮತ್ತೆ ಇಲ್ಲಿ 1 2 3 ಇಲ್ಲಿ ಬರೀಬೇಕು, 1 2 3 4 5. ಸರಿ ಆಯ್ತಾ? ಸೊ ಯು ಮೇಕ್ ಲೈಕ್ ದಿಸ್ ಥರ ಅರೇಂಜ್ ಮಾಡಿ. ಓಕೆನಾ? ಓಕೆ, ಈ ಥರ ನೀವು ರೆಡಿ ಮಾಡ್ಕೋಬೇಕು ಫಸ್ಟ್. ಓಕೆ, ವೆರಿ ಈಸಿ ನೋಡಿ, ಇವಾಗ ಹೌ ಟು ಫಿಲ್ ದೀಸ್ ಥಿಂಗ್ಸ್ ನೋಡಿ, 1 2 3 4 5, 1 2 3 4 5, ದೀಸ್ ಆರ್ ದ ಸೆಟ್ ಈಸ್ ಗಿವನ್ ಇನ್ ದ ಪ್ರಾಬ್ಲಮ್ ಇಟ್ ಸೆಲ್ಫ್ನು. ಸೊ ಪ್ರಾಬ್ಲಮ್ ಒಳಗೆ ಕೊಟ್ಟಿದ್ದಾನೆ 1 2 3 4 5, ಸೇಮ್ ಹ್ಯಾವ್ ಟು ರೈಟ್ ಲೈಕ್ ದಿಸ್. ಓಕೆ, ಸೇಮ್ ನಾವು ಅದನ್ನು ಬರೀಬೇಕು. ಸೊ 1 2 3 4 5, 1 2 3 4 5. ಓಕೆ, ಸೊ ಇಲ್ಲಿ ನೋಡಿ ಎ ಕ್ಯಾಪ್, ಇದು ಕ್ಯಾಪ್ ಬರ್ದಿದ್ದೀವಿ, ಕ್ಯಾಪ್ ಬರ್ದಿದ್ದೀವಿ, ದಿಸ್ ಈಸ್ ದ ಆಪರೇಷನ್. ಓಕೆ, 1 ಕ್ಯಾಪ್ 1 ಅಂದರೆ ಏನು, 1 ಕ್ಯಾಪ್ 1 ಅಂದರೆ ಏನು, ಮಿನಿಮಮ್ ಆಫ್ 1, 1 ಅಂತ ಅಂದರೆ 1 ಒಳಗೆ ಮಿನಿಮಮ್ ಏನು, 1 ಮಿನಿಮಮ್ ಅಂತಂದರೆ ಎರಡರೊಳಗು ಮಿನಿಮಮ್ ಕಡಿಮೆ, ಹ್ಯಾ ಟು ಲೆಸ್ ವ್ಯಾಲ್ಯೂ, ಎರಡರೊಳಗು ಯಾವುದು ಕಡಿಮೆ ಅಂತ ಬರೀಬೇಕು. 1 2 ಒಳಗೆ ಯಾವುದು ಲೆಸ್ ವ್ಯಾಲ್ಯೂ, ಮಿನಿಮಮ್ ಅಂತಂದರೆ ಮಿನಿಮಮ್ ಯಾವುದು, 1 2 ಒಳಗೆ ಮಿನಿಮಮ್ ಎಷ್ಟು, 1. 1 3 ಒಳಗೆ 1, 1 ಕ್ಯಾಪ್ 4 1, 1 ಕ್ಯಾಪ್ 5 1, ಈ ಥರ ಫಿಲ್ ಮಾಡಬೇಕು. ಲಾಜಿಕ್ ಅರ್ಥ ಆಯ್ತಾ? ನೆಕ್ಸ್ಟ್ 2 ಗೋವನ, 2 ಕಮ 1ಗೆ 1, 2 ಕಮ 2 ಆಗುತ್ತೆ, 2 ಕಮ 3ಗೆ 2 ಆಗುತ್ತೆ, ಇಲ್ಲಿಂದ 2, ಯಾಕೆ ಅಂತಂದರೆ ಇಲ್ಲ 2 ಕಮ 4 2. ಓಕೆ, 2 ಕಮ 5 2. ನೋಡಿದ್ರೆ ಎಷ್ಟು ಈಸಿಯಾಗಿದೆ ನೋಡಿದ್ರೆ. 3 ಗೋವನ, 3 ಕಮ 1 1,
थ्री कमा टू टू ओके थ्री कमा थ्री ऐन थ्री आगत थ्री सेम ना इन थ्री आगते थ्री हाँ नेक्स्ट फोर को फोर कमा वन वन आगत फोर कमा टू टू ने आगत फोर कमा थ्री थ्री ने आगत फोर कमा फोर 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 कमा फै फोर आगते मिनिमम मिनिमम बरी फोर फै मिनिमम फोर लास्ट सो लास्ट वन फै कमा वन फै कमा वन फै कमा वन फै कमा वन वन फै कमा टू टू फै कमा थ्री थ्री फै कमा फोर फोर फै कमा फै फाइव सो नो ऐन डौट सो ईर मिनिमम अरे टू एलिमेंट्स तक अवेर मीट आगे मीट आगे नोट फोर फोर थ्री इीट आगो एर सो इले आंसर बरी मिनिमम अरे टू वैल्यूस तक अद्वे कड़मे हाउ टू राइट माय डियर स्टूडेंट्स ओके सो ईर नहीं सिंप्लीफाई ओके ना सो दिस इज अनदर टू मार्क्स क्वेश्चन फॉर द मेन एग्जामिनेशन दिस इज आल्सो वी कैन एक्सपेक्ट फॉर द मेन एग्जामिनेशन सो डोंट नेग्लेक्ट द स्टडीज ओके सो दिस इज अनदर वन दिस इज द कंपोजिशन टेबल ओके ऑपरेशन टेबल सॉरी ऑपरेशन टेबल ओके नेक्स्ट वी विल मूव टू द नेक्स्ट क्वेश्चन सी माय डियर स्टूडेंट्स वी विल मूव टू द थ्री मार्क्स क्वेश्चन ओके सो थ्री मार्क्स क्वेश्चन मूव आगे सो दिस इज टू मार्क्स क्वेश्चन इज ओवर वी विल स्टार्ट द थ्री मार्क्स क्वेश्चन फर्स्ट क्वेश्चन शो दैट द रिलेशन आर इन द सेट ऑफ इंटीजर्स गिवन बाय आर इज इक्वल टू एक्स कमा वाई रिलेशन आर आर इर ऐनो रिलेशन आर एक्स कमा वाई कंडीशन इज गिवन लाइक दिस एक्स माइनस वाई इज एन इंटीजर नोड़ा सो इत सेट आफ् इंटीजर्स नोड़े सेट आफ् इंटीजर्स सेट बंद सेट आफ् इंटीजर्स सो इव आंसर मा नो फस्ट यू हैव टू राइट द सेट आफ् इंटीजर्स इंटीजर्स जेड आगत जेड अंत सेट आफ् इंटीजर्स सेट आफ् जेड इज ईक्वल टू सेट आफ् इंटीजर्स तक अंड रिलेशन रिलेशन बरिया नोड़ आर इज ईक्वल टू वाट इस द रिलेशन गिवन नोड़ा एक्स कमा वाई रिलेशन एक्स कमा वाई सच दैट एक्स माइनस वाई इज एन इंटीजर इज एन इंटीजर इधन इलेशन आगते ना हे टू प्रूव दैट इक्विवेलेंस रिलेशन ऑलरेडी टोल्ड ना डेफिनेशन ऑलरेडी ई डिफाइन इक्विवेलेंस रिलेशन इक्विवेलेंस रिलेशन व्हेन वी कैन टेल दैट ए रिलेशन इज ए इक्विवेलेंस रिलेशन इफ इट सैटिस्फाइज द रिफ्लेक्सिव कंडीशन इफ इट सैटिस्फाइज द रिफ्लेक्सिव कंडीशन एंड symmetric condition and transitive condition okay na if you satisfy these three condition then you can tell that that relation is a equivalence relation so my dear students first condition nodi reflexive okay reflexive condition nodana so reflexive condition eno a a belongs to r so illi x y related alla x x thogona so x x belongs to r एक्स कमा एक्स बिलांग्स टू आर अंत बरीबी या नोड़े शो दट अंत आलरे को नोड़े निम्हे हेल्प आगते इक्वलेन्स रिलेशन आते अंत नो एक्स कमे को प्रॉब्लम इट सेल्फ गिवेन आगते ना शो मे सो इक्वलेन्स रिलेशन अंत सो दट्स वाई एक्स कमा एक्स बिलांग्स टू आर रीसन को बिकॉज़ रीसन को कंडीशन नोड़ा एक्स कमा वाई इज एन इंटीजर आगे एक्स कमा वै अर एक्स कमा वै बिलांग्स टू आर वेन इट विल बी पॉसिबल इफ दिस कंडीशन सैटिस्फाइज एक्स कमा एक्स माइनस वै इज एन इंटीजर देन ओनली दिस एक्स कमा वै बिलांग्स टू आर आगते एक्स कमा एक्स बिलांग्स टू आर आगे बिकॉज एक्स माइनस एक्स एक्स माइनस एक्स बंद इंटीजर आगे एक्स माइनस एक्स इज वाट जीरो जीरो इज एन इंटीजर जीरो इज एन इंटीजर आगते कंपलसरी एक्स कमा एक्स बिलांग्स टू आर आगते इतना नहीं ईजी बरी सो देर फॉर आर इज रिफ्लेक्सिव नोड़ा वेरी ईजी प्रॉब्लम वन मार्क बंद थ्री मार्क्स क्वेश्चन दिस इज इफ यू प्रूव रिफ्लेक्सिव कंडीशन शूर विल गेट वन मार्क नोड़े ईजी ओनली टू लाइन इलरेवे को वेरी ईजी वन लाइन ओनली ओके नेक्स्ट सिमेट्रिक सिमेट्रिक ओके वाट इज सिमेट्रिक सो एक्स कमा वै बिलांग्स टू आर तक फस्ट एक्स कमा वै बिलांग्स टू आर सो लास्ट प्रूव में नोड़ी फस्ट बरीबिड़े वै कमा एक्स बिलांग्स टू आर अंत फस्ट बरीबिट्रे निम्हे प्रॉब्लम साल्व आगे नोड़ी एक्स कमा वै बिलांग्स टू आर अंत लास्ट प्रूव में वै कमा एक्स बिलांग्स टू आर इतनी सपोर्टिव बरी वेरी ईजी प्रॉब्लम नोड़ी हे सपोर्टिव बरियो सार अंदर ना हेकोड़ी नोड़ी
ಎಕ್ಸ್ ಕಮ ವೈ ಬಿಲಾಂಗ್ಸ್ ಟು ಆರ್ ಅಂತಂದ್ರೆ ಆಲ್ರೆಡಿ ಕಂಡೀಷನೇ ಕೊಟ್ಟಿದೆ ನೋಡಿದ್ರ ಎಕ್ಸ್ ಮೈನಸ್ ವೈ ಈಸ್ ಎನ್ ಇಂಟೀಜರ್ ಅದೇ ಬರೀಬಿಡಿ ಅಷ್ಟೇ ವೆರಿ ಈಸಿ ಎಕ್ಸ್ ಮೈನಸ್ ವೈ ಈಸ್ ಆನ್ ಇಂಟೀಜರ್ ವೆರಿ ಈಸಿ ಪ್ರಾಬ್ಲಮ್ ನೋಡಿ ಇಷ್ಟು ಈಸಿ ಪ್ರಾಬ್ಲಮ್ ಇನ್ನೆಲ್ಲೂ ಸಿಗಲ್ಲ ನಿಮ್ಗೆ ಆಯ್ತಾ ಮೈನೆ ಇನ್ನೊಂದು ಸ್ಟೆಪ್ ಬರಿಬೇಕಿಲ್ಲ ಇದೊಂದು ಸ್ಟೆಪ್ ಏನೋ ನಮ್ಗೆ ಗೊತ್ತಿಲ್ಲ ಅಂದ್ಕೊಳ್ಳಿ ಓಕೆ ಇಲ್ಲೊಂದು ಸ್ಟೆಪ್ ಬರಿಬೇಕು ಇದೆಂಗೆ ಎರಡು ಸ್ಟೆಪ್ ಬರಿಬೇಕು ಎರಡು ಸ್ಟೆಪ್ ಹೆಂಗೆ ಗೊತ್ತಾಗುತ್ತೆ ಸರ್ ನಮಗೆ ಅಂತಂದರೆ ನೋಡಿ ವೈ ಕಮ ಎಕ್ಸ್ ಬಿಲಾಂಗ್ಸ್ ಟು ಆರ್ ಆಗಬೇಕು ಅಂದರೆ ವೈ ಮೈನಸ್ ಎಕ್ಸ್ ವೈ ಮೈನಸ್ ಎಕ್ಸ್ ಈಸ್ ಎನ್ ಇಂಟೀಜರ್ ಆಗಬೇಕಾ ಈಸ್ ಆನ್ ಇಂಟೀಜರ್ ನಿಮಗೇನು ಗೊತ್ತಿಲ್ಲ ಅಂದ್ಕೊಳ್ಳಿ ಈ ಸ್ಟೆಪ್ನ ಜಂಪ್ ತೆಗೆದಾಕ್ಬಿಟ್ಟು ಇಷ್ಟು ಬರೋದ್ರಿಂದ ನಿಮಗೆ ಶೂರ್ ದೇ ವಿಲ್ ಗಿವ್ ಫುಲ್ ಮಾರ್ಕ್ಸ್ ಇಲ್ಲ ಅಂದರೆ ಇನ್ನೊಂದು ಹೆಂಗೆ ಸರ್ ಬರೆಯೋದು ಅಂತ ನೋಡಿ ಹೇಳ್ಕೊಡ್ತೀನಿ ಎಕ್ಸ್ ಮೈನಸ್ ವೈ ಇಂಟೀಜರ್ ಆಗಿದ್ರೆ ಇಲ್ಲಿ ಇದಕ್ಕೆ ಮೈನಸ್ ಮಾಡ್ತೀನಿ ನಾನು ಮೈನಸ್ ಆಫ್ ಎಕ್ಸ್ ಮೈನಸ್ ವೈ ಮೈನಸ್ ಆಫ್ ಎಕ್ಸ್ ಮೈನಸ್ ವೈ ಈಸ್ ಆಲ್ಸೋ ಇಂಟೀಜರ್ ಈ ಥರ ಒಂದು ಮಧ್ಯ ಅವಳಿಗೆ ಒಂದು ನೀವು ಮಾಡಬೇಕು ಮೈನಸ್ ಅಪ್ಲಿಕಬಲ್ ಯಾಕೆ ಸರ್ ಮೈನಸ್ ಅಪ್ಲಿಕಬಲ್ ಮಾಡ್ತಾ ಇದ್ದೀರಿ ಅಂತಂದರೆ ನೋಡಿ ಇವಾಗ ಟೂ ಅನ್ನೋದು ಇಂಟೀಜರ್ ತೊಗೊಳ್ಳಿ ಟೂ ಅನ್ನೋದು ಇಂಟೀಜರ್ ತೊಗೊಳ್ಳಿ ಮೈನಸ್ ಟೂ ಈಸ್ ಆಲ್ಸೋ ಇಂಟೀಜರ್ ಇಂಟೀಜರ್ ಇರ್ತಾನೆ ಮೈನಸ್ ಟು ತ್ರೀ ಅನ್ನೋದು ಇಂಟೀಜರ್ ಅದಕ್ಕೆ ಮೈನಸ್ ಹಾಕಿದ್ರೆ ಕೂಡ ಇಂಟೀಜರೇ ಆಗುತ್ತೆ ಹೊರತು ಅದು ಏನು ಬೇರೆದೇನೂ ಆಗಲ್ಲ ಸೊ ದೇರ್ಫೋರ್ ಮೈನಸ್ ಆಗ್ತಾ ಇದೆ ಈ ಎಕ್ಸ್ ಮೈನಸ್ ವೈಗೆ ವೈ ಆರ್ ಟೇಕಿಂಗ್ ಮೈನಸ್ ಸರ್ ಯಾಕೆ ಸರ್ ನೀವು ಮೈನಸ್ ಆಗ್ತಾ ಇದ್ದೀರಿ ಅಂತಂದರೆ ನಾವು ಮೈನಸ್ ಎಕ್ಸ್ ಬಂದರೆ ನೋಡಿ ಮೈನಸ್ ಎಕ್ಸ್ ಇಲ್ಲಿ ಬಂತು ಮೈನಸ್ ಇಂಟು ಮೈನಸ್ ಪ್ಲಸ್ ವೈ ಬಂತು ವೈ ಮೈನಸ್ ಎಕ್ಸ್ನ ಮಾಡೋಕ್ಕೋಸ್ಕರ ನಾವು ಮೈನಸ್ ತೊಗೋತಾ ಇದ್ದೀವಿ ಐ ಯು ಅಂಡರ್ಸ್ಟುಡ್ ವೆರಿ ಈಸಿ ನೋಡಿ ಎಕ್ಸ್ ಮೈನಸ್ ವೈ ಬಿಲಾಂಗ್ಸ್ ಟು ಆರ್ ತೊಗೊಳ್ಳಿ ವೈ ಮೈನಸ್ ಎಕ್ಸ್ ಬಿಲಾಂಗ್ಸ್ ಟು ಆರ್ ಇದಕ್ಕೆ ಇದು ಹೆಂಗೆ ಬರೆಯೋದು ಅಂತಂದರೆ ಕಂಡೀಷನು ಪ್ರಾಬ್ಲಮ್ ಒಳಗೆ ಕೊಟ್ಟಿದೆ ನೋಡಿದರೆ ಪ್ರಾಬ್ಲಮ್ ಒಳಗೆ ಕೊಟ್ಟಿದೆ ನಾನು ಬರೀಬಿಡಿ ಇದು ಉಲ್ಟಾ ಇದಕ್ಕೆ ಬರೀಬಿಡಿ ಮಧ್ಯೆಯೊಳಗೆ ಒಂದು ಸ್ಟೆಪ್ ಬರೀಬಿಡಿ ಸೊ ಯು ಹ್ಯಾವ್ ಟು ಲರ್ನ್ ಲೈಕ್ ದಿಸ್ ವಿತ್ ಟೆಕ್ನಿಕ್ ಯು ಹ್ಯಾವ್ ಟು ಲರ್ನ್ ಮೈ ಡಿಯರ್ ಸ್ಟೂಡೆಂಟ್ಸ್ ಡೋಂಟ್ ನೆಗ್ಲೆಕ್ಟ್ ದ ಸ್ಟಡೀಸ್ ಸೊ ಎಕ್ಸ್ ಕಮ ವೈ ಬಿಲಾಂಗ್ಸ್ ಟು ಆರ್ ದೆನ್ ವಿ ಕ್ಯಾನ್ ಪ್ರೂವ್ ದ್ಯಾಟ್ ವೈ ಕಮ ಎಕ್ಸ್ ಬಿಲಾಂಗ್ಸ್ ಟು ಆರ್ ಈ ಥರ ನಾವು ಪ್ರೂವ್ ಮಾಡಬೇಕು ಓಕೆನಾ ಸೊ ದೇರ್ ಫೋರ್ ಆರ್ ಈಸ್ ವಾಟ್ ಆರ್ ಈಸ್ ಸಿಮೆಟ್ರಿಕ್ ನೋಡಿದ್ರ ಶೂರ್ ವಿಲ್ ಗೆಟ್ ಅನದರ್ ಒನ್ ಮಾರ್ಕ್ ಸೊ ಫಸ್ಟ್ ರಿಫ್ಲೆಕ್ಸಿವ್ ಒನ್ ಮಾರ್ಕು ಸಿಮೆಂಟ್ರಿಕ್ ಅನದರ್ ಒನ್ ನೆಕ್ಸ್ಟ್ ವಿಲ್ ಮೂವ್ ಟು ದ ಟ್ರಾನ್ಸಿಟಿವ್ ಟ್ರಾನ್ಸಿಟಿವ್ ನೋಡಿ ಸೊ ಟ್ರಾನ್ಸಿಟಿವ್ ಅಂದರೆ ಸೊ ಎಕ್ಸ್ ಕಮ ವೈ ಬಿಲಾಂಗ್ಸ್ ಟು ಆರ್ ಓಕೆ ವೈ ಕಮ ಜೆಡ್ ತೊಗೋಬೇಕು ಮೂರು ಎಲಿಮೆಂಟ್ ಇವರು ಒಂದು ಕೆಲಸ ಫಸ್ಟ್ ಒಳಗೆ ಕಂಪಲ್ಸರಿ ನೀವೆಲ್ಲ ಏನು ಮಾಡಬೇಕು ಅಂತಂದರೆ ರಿಫ್ಲೆಕ್ಸ್ ಬರೀಕ್ಕಿಂತ ಮುಂಚೆ ತ್ರೀ ಎಲಿಮೆಂಟ್ಸ್ನ ಡಿಕ್ಲೇರ್ ಮಾಡಿಬಿಡಿ ಇಲ್ಲೇ ಫಸ್ಟು ಕಂಪಲ್ಸರಿ ಇದು ಬರೀರಿ ಎಕ್ಸ್ ಕಮ ವೈ ಕಮ ಜೆಡ್ ಬಿಲಾಂಗ್ಸ್ ಟು ಯಾವ ಸೆಟ್ ಕೊಟ್ಟಿದ್ದಾನೆ ಇಂಟೀಜರ್ ಅಂತ ಕೊಟ್ಟಿದ್ದಾನೆ ಇಲ್ಲೇ ಇಂಟೀಜರ್ ಜೆಡ್ ಅಂತ ಬರೀಬಿಡಿ ನಾವು ಎಕ್ಸ್ ಕಮ ವೈ ಕಮ ಜೆಡ್ ಎಲ್ಲನ ಯೂಸ್ ಮಾಡ್ಕೋಬೋದು ನಮಗೆ ಪದೇ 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 ಯು ಕಾಂಟ್ ರೈಟ್ ಮತ್ತೆ ಮತ್ತೆ ಬರೆಯೋ ಅವಶ್ಯಕತೆ ಇರಲ್ಲ ಸೊ ಇಲ್ಲಿ ಫಸ್ಟ್ ಕಂಪಲ್ಸರಿ ಇದು ಬರೀಬಿಡಿ ಎಕ್ಸ್ ಕಮ ವೈ ಕಮ ಜೆಡ್ ಬಿಲಾಂಗ್ಸ್ ಟು ಜೆಡ್ ಜೆಡ್ ಅಂದರೆ ಏನು ಸರ್ ಅಂತಂದರೆ ಈಗ ಆಲ್ರೆಡಿ ಕ್ವಶನ್ ಕೊಟ್ಟಿರ್ತಾನೆ ಇಂಟೀಜರ್ಸ್ ಅಂತ ಸೊ ಯು ಹ್ಯಾವ್ ಟು ರೈಟ್ ಓಕೆ ಸೊ ನಾವು ಮೂವ್ ಟು ದ ಟ್ರಾನ್ಸಿಟಿವ್ ನೋಡಿ ಎಕ್ಸ್ ಕಮ ವೈ ಬಿಲಾಂಗ್ಸ್ ಟು ಆರ್ ವೈ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಲಾಸ್ಟ್ಗೆ ಏನು ಪ್ರೂವ್ ಮಾಡ್ಬೇಕು ಸರ್ ಏನು ಪ್ರೂವ್ ಮಾಡ್ಬೇಕಂತಂದರೆ ನೋಡಿ ಎಕ್ಸ್ ಕಮ ಜೆಡ್ ಎಕ್ಸ್ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಅಂತ ಪ್ರೂವ್ ಮಾಡಬೇಕು ಎಕ್ಸ್ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಅಂತ ಪ್ರೂವ್ ಮಾಡಬೇಕು ಎಕ್ಸ್ ಕಮ ಜೆಡ್ ಎಕ್ಸ್ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಅಂತ ಪ್ರೂವ್ ಮಾಡಬೇಕು ನೋಡಿದರೆ ಇದು ಎಷ್ಟು ಸಪೋರ್ಟಿವ್ ಆಗಿ ನಿಮ್ಗೆ ಹೇಳ್ಕೊಡ್ತಾ ಏನಂತ ಸೊ ಹೌ ಟು ಡೂ ದಿಸ್ ಒನ್ ನೋಡಿ ಹೇಳ್ಕೊಡ್ತೀನಿ ಸೊ ಎಕ್ಸ್ ಕಮ ವೈ ಬಿಲಾಂಗ್ಸ್ ಟು ಆರ್ ಅಂತಂದರೆ ಏನು ಸರ್ ಎಕ್ಸ್ ಮೈನಸ್ ವೈ ಈಸ್ ಆ್ಯನ್ ಇಂಟೀಜರ್ ಈಸ್ ಆ್ಯನ್ ಇಂಟೀಜರ್ ಓಕೆನಾ ವೈ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಅಂದರೆ ಏನು ಸರ್ ಸೊ ವೈ ಮೈನಸ್ ಜೆಡ್ ಈಸ್ ಆ್ಯನ್ ಇಂಟೀಜರ್ ಈಸ್ ಆ್ಯನ್ ಇಂಟೀಜರ್ ಎಕ್ಸ್ ಮೈನಸ್ ವೈ ಈಸ್ ಆ್ಯನ್ ಇಂಟೀಜರ್ ವೈ ಮೈನಸ್ ಜೆಡ್ ಈಸ್ ಆಲ್ಸೋ ಆ್ಯನ್ ಇಂಟೀಜರ್ ವೈ ಬಿಕಾಸ್ ವೈ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಟೂ ಇಂಟೀಜರ್ಸ್ನ ಆ್ಯಡ್ ಮಾಡ್ತೀನಿ ನಾನು ಇವಾಗ ಟೂ ಇಂಟೀಜರ್ಸ್ ಸೊ ಎಕ್ಸ್ ಮೈನಸ್ ವೈ ಅನ್ನೋದು ಒನ್ ಇಂಟೀಜರ್ ಅನದರ್ ಇಂಟೀಜರ್ ಈಸ್ ವಾಟ್ ವೈ ಮೈನಸ್ ಜೆಡ್ ಇವೆರಡು ಆ್ಯಡ್ ಮಾಡ್ತೀವಿ ಟೂ ಇಂಟೀಜರ್ಸ್ನ ಆ್ಯಡ್ ಮಾಡಿದ್ರೆ ಇವಾಗ ಟೂ ಅನ್ನೋದು ಇಂಟೀಜರು ತ್ರೀ ಅನ್ನೋದು ಅನದರ್ ಇಂಟೀಜರ್ ಇಫ್ ಯು ಆ್ಯಡ್ ದಿ ಸೊ ಇಫ್ ಯು ಆ್ಯಡ್ ದೀಸ್ ಟೂ ಇಂಟೀಜರ್ಸ್ ಟೂ ಇಂಟೀಜರ್ಸ್ನ ಆ್ಯಡ್ ಮಾಡಿದ್ರೆ ಯು ವಿಲ್ ಗೆಟ್ ಅನದರ್ ಇಂಟೀಜರ್ ಸೊ ವೈ ವೈ ಕ್ಯಾನ್ಸಲ್ ಆಯಿತು ಅಂದರೆ ಎಕ್ಸ್ ಮೈನಸ್ ಜೆಡ್ ಎಕ್ಸ್ ಮೈನಸ್ ಜೆಡ್ ಈಸ್ ಆಲ್ಸೋ ಆ್ಯನ್ ಇಂಟೀಜರ್ ನೋಡಿದರೆ ಎಷ್ಟು ಈಜಿ ಆಗಿದೆ ಸೊ ಎಕ್ಸ್ ಮೈನಸ್ ಜೆಡ್ ಇಂಟೀಜರ್ ಆಗಬೇಕು ಅಂತಂದರೆ ಆಟೋಮೆಟಿಕಲಿ ಎಕ್ಸ್ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಆಗುತ್ತೆ ನೋಡಿದರೆ ವೆರಿ ಈಸಿ ಪ್ರಾಬ್ಲಮ್ ನೋಡಿದರೆ ಅದರ ಸಪೋರ್ಟಿವಾಗೆ ಬರೋದ್ರೆ ನಿಮಗೆ ಈಸಿ ನಿಮಗೆ ಬರಲಿಲ್ಲ ಅಂದ್ಕೊಳ್ಳಿ ಎಕ್ಸ್ ಕಮ ಜೆಡ್ ಬಿಲಾಂಗ್ಸ್ ಟು ಆರ್ ಅಂತಂದರೆ ಎಕ್ಸ್ ಮೈನಸ್ ಜೆಡ್ ಇದು ಇಂಟೀಜರ್ ಬರಿಬಿಡಿ ಇದು ಇಂಟೀಜರ್ ಅಂತ ಬರಿಬಿಡಿ ಇದೊಂದು ಸ್ಟೆಪ್ ಗುರುತಿಟ್ಕೊಂಡ್ರೆ ಸಾಕು ನಾವ್ ಯು ಅಂಡರ್ಸ್ಟುಡ್ ಸೊ ವೆರಿ ಈಸಿ ಪ್ರಾಬ್ಲಮ್ ಸೊ ದೇರ್ ಫೋರ್ ಏನಾಗುತ್ತೆ ದೇರ್ ಫೋರ್ ಆರ್ ಈಸ್ ಟ್ರಾನ್ಸಿಟಿವ್ ಆರ್ ಈಸ್ ಟ್ರಾನ್ಸಿಟಿವ್ ಆಗುತ್ತೆ ನೋಡಿದ್ರೆ ವೆರಿ ಈಸಿ ಈ ಥರ ನೀವು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಓಕೆ ಸೊ ಆರ್ ಈಸ್ ರಿಫ್ಲೆಕ್ಸಿವ್ ನೋಡಿದರೆ ಆರ್ ಈಸ್ ರಿಫ್ಲೆಕ್ಸಿವ್ ಆ್ಯಂಡ್ ಆರ್ ಈಸ್ ಸಿಮೆಂಟ್ರಿಕ್
and R is transitive, third condition. So therefore, if the relation satisfies these three conditions, then you can tell that it is equivalence relation. Okay. So therefore, R is equivalence relation. Equivalence. Therefore, R is equivalence relation. Why? Because the relation satisfies the three conditions called reflexive, symmetric, and transitive. So therefore, R is called equivalence relation. Agate. So idella prove madu antu helirudu very easy problem nodi. Yen ashtu kashta illa. So please learn this, my dear students. If you like this video, means please share and subscribe to my channel. Okay. I am doing the passing package for the second PUC mathematics for 12th second PUC students. Okay. So yaragana avashyakate iddre video na share madi. Please subscribe to my channel. Okay. Encourage madi. Any feedback, ina enena extra have to do, means please send the any comments. Okay. Thank you, my dear student. Please subscribe to my channel. Thank you, my dear students. Please learn. Okay.